ಗೈಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಗೈಸ್, ನೋಡ್ಬೋದ ಇವತ್ ನಾವೆಲ್ಲರೂ ಗೋವಾ ಕೊಂಟೀವಿ. ಸೊ ನೋಡ್ಬೋದು, ಹಿಂದ್ ಬಸ್ ಬಂದೈತಿ, ರೆಡಿ ಆಗ್ಯಾರ. 2 ಗಂಟೆಗೆ ಫ್ಲೈಟ್ ಐತಿ ನಮ್ದು. ಸೊ ಎಲ್ಲರೂ ನೋಡ್ಬೋದು, ರೆಡಿ ಆಗ್ಯಾರ. ಸ್ಟೇ ಟ್ಯೂನ್ಡ್ ಆಗಿರಿ, ನೋಡೋಣ ಅಂತ ಏನಾಕೈತಿ. ವಿಡಿಯೋ ನೋಡ್ಕೊತೀರಿ, ಎಂಡ್ ಮಟ್ಟ ನೋಡ್ರಿ. ಯಾರು ಹೊಸ ಇದ್ರಿ, ಸಬ್ಸ್ಕ್ರೈಬ್ ಮಾಡಿರಿ. ಸೊ ನೋಡ್ಬೋದು, ಈ ಬಸ್ ಮಾಡ್ಯಾರ. ಇಲ್ಲಿಂದ ಏರ್ಪೋರ್ಟಿಗೆ ಹೋಗ್ತೇವೆ ನಾವೀಗ. ಸೊ ನೋಡ್ಬೋದ, ನಮಗೆ ವೆಜ್ ಮತ್ತು ನಾನ್ ವೆಜ್ ಪಿಜ್ಜಾ ಆರ್ಡರ್ ಮಾಡಿದ್ರೆ. ಸೊ ಶ್ರಾವಣ ಅಲ್ಲ, ಅದಕ್ಕೆ ನೋಡ್ಬೋದು ನಾವು ವೆಜ್ ಪಿಜ್ಜಾ ತೊಗೊಂಡಿದ್ದೆ. ಸೊ ಮೇಲೆ ಚಿಲ್ಲಿ ಫ್ಲೇಕ್ಸ್ ಹಾಕೊಂಡು ಮಸ್ತಂಗೆ ಹೊಡ್ಯಾಗತ್ತಿದ್ವಿ ರೀ ಏರ್ಪೋರ್ಟ್ ಬರೋ ಮಟ. ಸೊ ನೋಡ್ಬೋದು, ಎಲ್ಲರೂ ಫುಲ್ ಎಂಜಾಯ್ ಮಾಡ್ಕೊತ ಬಸ್ನೇ ಡ್ಯಾನ್ಸ್ ಮಾಡ್ಕೊತ ಹೊಂಟಿದ್ರೆ. ಸೊ ಭಾರಿ ಎಂಜಾಯ್ಮೆಂಟ್ ಆತ್ರಿ ಬಸ್ ಒಳಗೆ. ಸೊ ನೋಡ್ಬೋದು ಎಲ್ಲರೂ ಎಷ್ಟು ಖುಷಿ ಖುಷಿಯಾಗಿದ್ರಂತೆ. ಸೊ ಇಲ್ಲಿಂದ ಬಂದಮ್ಯಾಗ ಏರ್ಪೋರ್ಟ್ ಬಂತು ನಮಗೆ. ಸೊ ಏರ್ಪೋರ್ಟ್ನಾಗ ಒಂದು ಸ್ವಲ್ಪ ನಾವು ವೇಟ್ ಮಾಡಬೇಕಂತಿತ್ತು, ಯಾಕಂದ್ರೆ ಫ್ಲೈಟ್ ನಮ್ಮದು ಸ್ವಲ್ಪ ಲೇಟ್ ಇತ್ತು. ಏರ್ಪೋರ್ಟಿಗೆ ಬಂದೇವೀಗ ನೋಡ್ಬೋದು. ಸೊ 3 ಗಂಟೆಗೆ ಐತಿ, ನಾವು ಅಲ್ಲಿ ವೇಟ್ ಮಾಡ್ಬೇಕಂತೆ. ಅದಕ್ಕೆ ವೇಟ್ ಮಾಡೋಣಂತೆ, ಫಸ್ಟ್ ಟೈಮ್ ಹೊಂಟೀನಿ. ನನ್ನ ಜೀವನದಾಗ ನಾನು ಫಸ್ಟ್ ಟೈಮ್ ನಾನು ಬೆಂಗಳೂರು ಏರ್ಪೋರ್ಟ್ ನೋಡಿದ್ದಿಲ್ಲ. ಫಸ್ಟ್ ಟೈಮ್ ನೋಡಿ ಭಾಳ ಸೊ ಇಲ್ಲಿಂದ ನೋಡ್ಬೋದು ನಾವು ವೇಟ್ ಮಾಡಾಕತ್ತಿದ್ವಿ, ಟೈಮ್ ಮುಗ್ಯಾಕೆ ಬಂದಿತ್ತು. ಸೊ ಎಲ್ಲರಿಗೂ ಚೆಕ್ಕಿಂಗ್ ಮಾಡಿ ಒಳಗೆ ಬಿಡಾತಿದ್ರೆ. ಸೊ ಇಲ್ಲಿ ನೋಡ್ಬೋದು ನಾವು ಈಗ ಬಸ್ನಾಗ ಹತ್ತೀವಿ. ಸೊ ಈ ಬಸ್ ಏನು ಮಾಡ್ತೈತೆ ಅಂದ್ರೆ ನಮಗೆ ಫ್ಲೈಟ್ ಮಟ್ಟ ಕರ್ಕೊಂಡು ಹೋಗ್ತೈತಿ. ಸೊ ನನಗೂ ಇದಾಗ ಗೊತ್ತಿದ್ದಿಲ್ಲ, ನಾ ಏನು ಮಾಡಿದ್ದೆ ಅಂದರೆ ನಡ್ಕೊತ ಹೋಗ್ಬೇಕಂತ ಮಾಡಿದ್ದೆ. ಸೊ ಬಸ್ನಾಗ ಕರ್ಕೊಂಡು ಹೋಗ್ಕರಂತ ಗೊತ್ತಿದ್ದಿಲ್ಲ. ಸೊ ನಾವು ಹೋಗೋ ಫ್ಲೈಟ್ ಯಾವುದಂದ್ರೆ ಇಂಡಿಗೋ ಫ್ಲೈಟ್. ಸೊ ಇದು 3 ಊರಿಗೆ ಇತ್ತು ರೀ ಬರೋಬ್ಬರಿ, ನಾವು ಅಲ್ಲಿ ಹೋಗಿದ್ವಿ 2 ತಾಸು ಮುಂಚೆನೇ. ಸೊ ನೋಡ್ಬೋದು ಈಗ ಬಸ್ನಾಗ ನಮ್ಗೆ ಕರ್ಕೊಂಡು ಹೊಂಟಾರಲ್ಲಿ. ಸೊ ಫ್ಲೈಟ್ ಕಡೆ ಕರ್ಕೊಂಡು ಹೋಗಿ ಮ್ಯಾಗ ಅಲ್ಲಿಂದ ಹತ್ತಿಸ್ತಾರೆ ನಮಗೆ. ಈಗ ನೋಡ್ಬೋದು ರೀ, ಎಲ್ಲರೂ ತಳಗಿಳಿಯಾಕತ್ತಿದ್ರೆ ಮ್ಯಾಗ ಅಲ್ಲೇ ಹತ್ತಾಕ ಫ್ಲೈಟ್ನಾಗ. ಸೊ ಇನ್ನೊಂದು 6 ತಾಸಿಗೆ ಹೋಗ್ತೇವೆ ನಾವು ಗೋವಾಕ್ಕೆ. ನೋಡ್ಬೋದು ಟಿಕೆಟ್ 20 ಐತಿ, ಆ ಕಡೆಯಿಂದ ಐತತ್ತೆ. ನೋಡ್ರಿ ಫ್ರೆಂಡ್ಸ್, ಏರೋಪ್ಲೇನ್ ಏರೋಪ್ಲೇನ್ ಇಂಡಿಗೋ ಏರೋಪ್ಲೇನ್ ಗಗನ ಸಖಿ ಗಗನ. ಏರೋಪ್ಲೇನ್ ಏರೋಪ್ಲೇನ್ ನೋಡ್ಬೋದು ರೀ, ನಾನು ಮತ್ತು ಸರ್ ಎಲ್ಲರೂ ಕುಡಿಸಿ ಎಷ್ಟು ಖುಷಿಯಾಗಿದ್ವಿ ಅಂತಂದ್ರೆ, ಫಸ್ಟ್ ಟೈಮ್ ಏರೋಪ್ಲೇನ್ ಹತ್ತಾಕತ್ತಿದ್ವಲ್ಲ. ಸೊ ನಮಗೆ ಭಾಳ ಅಂದರೆ ಭಾಳ ಖುಷಿಯಾಗತ್ತಿತ್ತೆ. ನಾನು ನೋಡಿದ್ದೆ ಅಲ್ಲ ಒಳಗೆ ಹೆಂಗಿರ್ತೈತೆ ಅಂಥೇಳಿ. ಸೊ ಎಟ್ ಲಾಸ್ಟ್ ನೋಡ್ಬೋದು ಒಳಗೆ ಹೋಗಿ ಕುಂತ್ವಿ. ಸೊ ಒಳಗೆ ಇಲ್ಲೆಲ್ಲ ನೋಡ್ಬೋದು ಫುಲ್ ಎಸಿ ಎಲ್ಲ ಹಚ್ಚಿದ್ರಿ ರೀ. ನಾನಂತೂ ನೋಡಿ ನನಗಂತೂ ಒಂದು ಟೈಪ್ ಆಗಿಬಿಟ್ಟಿತ್ತೆ, ಫಸ್ಟ್ ಟೈಮ್ ಎಕ್ಸ್ಪೀರಿಯೆನ್ಸ್ ಆತಲ್ಲ. ಸೊ ನನಗಂತೂ ಭಾಳ ಅಂದರೆ ಭಾಳ ಖುಷಿಯಾಗತ್ತಿತ್ತು. ಎಲ್ಲರೂ ಭಾಳ ಎಂಜಾಯ್ಮೆಂಟ್ದಾಗಿದ್ವಿ ಗೋವಾಗೆ ಹೋಗೋದು.
ಸೊ ನೋಡ್ಬೋದು ಒಂದು 45 ನಿಮಿಷನಾಗ ನಾವು ಗೋವಾ ಅರೈವಲ್ ಆದ್ವಿ. ಸೊ ಭಾಳ ಅಂದ್ರೆ ಭಾಳ ಫಾಸ್ಟ್ ಆಕೈತಿ. ಸೊ ನಾವೇನರ ಅದ ಬಸ್ಸಿಗೆ ಹೋಗಿದ್ವಿ ಅಂದ್ರೆ ಕರೆಕ್ಟ್ ಬರೋಬ್ಬರಿ 9 ತಾಸು ತೊಗೋತಿತ್ತು, 9-10 ತಾಸು. ಸೊ 1 ತಾಸಿನಾಗ ನಾವು ಬಂದು ಗೋವಾದಾಗ ಮುಟ್ಟಿದ್ವಿ. ಸೊ ನೋಡಿದ್ರೆ ಭಾಳ ಅಂದ್ರೆ ಭಾಳ ಖುಷಿ ಆಗತ್ತಿತ್ತು ನಮಗೆ. ಸೊ ನೋಡ್ಬೋದು ಗೋವಾ ಅರೈವಲ್ ಆದ್ಕೊಳ್ಳಿ ನಮಗೆ ಫಸ್ಟ್ ಎಲ್ಲರಿಗೂ ಚೆಕ್ ಮಾಡಿ ಹೊರಗೆ ಬಿಡಾತಿದ್ರೆ. ಸೊ ನಾವು ಇಲ್ಲಿಂದ ಡೈರೆಕ್ಟ್ ಹೊರಗೆ ನಮಗೆ ಬಸ್ ವೇಟ್ ಮಾಡಾಕತ್ತಿತ್ತು. ಸೊ ಅಲ್ಲಿಂದ ನಮಗೆ ಅದು ಬಸ್ ರೆಸಾರ್ಟಿಗೆ ಕರ್ಕೊಂಡು ಹೊಂಟಿತ್ತು. ಸೊ ಫ್ರೆಂಡ್ಸ್ ನೋಡ್ಬೋದು ನಾವೀಗ ಏರ್ಪೋರ್ಟಿಂದ ಹೊರಗೆ ಬಂದ್ವಿ. ಸೊ ಎಲ್ಲರೂ ಬ್ಯಾಗ್ ತೊಗೊಂಡು ಹೊರಗೆ ನಿಂತಿದ್ವಿ ಏರ್ಪೋರ್ಟ್ ಹೊರಗೆ. ಸೊ ನೋಡ್ಬೋದು ಬಸ್ ಒಳಗೆ ನಮಗೆ ಟ್ರಾವೆಲ್ ಮಾಡೋಕ್ಕೊಂದು ಬಸ್ ಅರೇಂಜ್ ಮಾಡಿದ್ರಿ ಇಲ್ಲೇ. ಸೊ ರೆಸಾರ್ಟಿಗೆ ಹೋಗೋ ಮಠ. ಸೊ ರೆಸಾರ್ಟಿಗೆ ಹೋಗೋ ಮಠ ಅಂತಂದ್ರೆ ನಮಗೆ ಆ್ಯಕ್ಚುಲಿ ನಮಗೆ ಏರ್ಪೋರ್ಟಿಂದ ರೆಸಾರ್ಟ್ 1 ಅವರ್ ಡಿಸ್ಟೆನ್ಸ್ ಇತ್ತು. ಯಾಕಂದರೆ ನಾವು ಅಲ್ಲಿಂದ ಅಲ್ಲಿಗೆ ಹೋಗ್ಬೇಕಂತಂದ್ರೆ ಅದು ಎಲ್ಲೈತಂತಂದ್ರೆ ಕಲಂಗುಟ್ ಬೀಚ್ ಕಡೆ ಇತ್ತು ನಮ್ದು ರೆಸಾರ್ಟ್. ಸೊ ಅಲ್ಲೇ ಬೀಚ್ ಕಡೆ ಸಮೀಪ ತೊಗೊಂಡಿದ್ವಿ. ಸೊ ಎಲ್ಲರೂ ಬಂದು ಅಲ್ಲಿ ಹೋಗೋರಾಗ ನಮಗೆ ಅಟ್ಲೀಸ್ಟ್ ಒಂದು 6 ಗಂಟೆ 6:30 ಮಟ ಆಕೈತಿ. ಸೊ ಅದಕ್ಕೆ ನಾವು ಎಲ್ಲರೂ ನೋಡ್ಬೋದು ಬಸ್ನಾಗ ಫುಲ್ ತಿನ್ಕೊತ ಉಣ್ಕೊತ ಮಜಾ ಮಾಡ್ಕೊತ ಎಂಜಾಯ್ ಮಾಡ್ಕೊತ ಹೊಂಟಿದ್ವಿ. ಸೊ ನೋಡ್ಬೋದು ನಾವೀಗ ರೆಸಾರ್ಟ್ ರೀಚ್ ಆದ್ವಿ. ಸೊ ರೆಸಾರ್ಟ್ ಯಾವುದಂತಂದ್ರೆ ಪ್ರೆಸ್ಟೀಜ್ ಕೈರಾಡ್ ಅಂಥೇಳಿ. ಸೊ ನಾವು ಸ್ಟಾರ್ಟಿಂಗ್ ಹೋದ್ಮ್ಯಾಗ ನೋಡ್ಬೋದು ನಮಗೆ ಡ್ರಿಂಕ್ಸ್ ಆಮ್ಯಾಗ ರಿಫ್ರೆಶ್ಮೆಂಟ್ಸ್ ಎಲ್ಲ ಸರ್ವ್ ಮಾಡಾಕತ್ತಿದ್ರೆ. ಸೊ ಇಲ್ಲೇ ಎಲ್ಲರೂ ಕೂಡಿಸಿ ಫೋಟೋ ತೊಗೊಳ್ಳೋಣ ಅಂಥೇಳಿ ಎಲ್ಲರೂ ಕರೆಯಾಕತ್ತಿದ್ರೆ. ಸೊ ನಾವು 1 ತಾಸು ಜರ್ನಿ ಮಾಡಿ ಭಾಳ ಎಂಜಾಯ್ ಮಾಡಿದ್ದೀವಿ ರೀ. ಸೊ ಸ್ಟಾರ್ಟಿಂಗ ಒಳಗೆ ಬರೋ ಮುಂದೆ ಒಂದು ಕುಂಕುಮ ಹಚ್ಚಿ ಆಮ್ಯಾಗ ಇದೇನೋ ಶೆಲ್ ಟೈಪ್ ಒಂದೇನೋ ಸರ ಮಾಡಿದ್ರೆ ಅದೆಲ್ಲರಿಗೂ ಹಾಕಿ ಕೊಡಾಕತ್ತಿದ್ರೆ. ಸೊ ಇಲ್ಲಿ ನೋಡ್ಬೋದು ಎಲ್ಲರೂ ಎಷ್ಟು ಡ್ಯಾನ್ಸ್ ಮಾಡಾಕತ್ತಿದ್ರೆ, ಎಂಜಾಯ್ ಮಾಡತ್ತಿದ್ರಂತೆ.